ಹಲೋ ಎವ್ರಿವಾನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇವತ್ತಿನ ಈ ವ್ಲಾಗಲ್ಲಿ ಎರಡು ಮನೆ ಮದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ವಿಂಟರ್ ಅಲ್ವಾ, ಸ್ವಲ್ಪ ವಿಂಟರ್ ಇಲ್ಲಿ ಸ್ಟಾರ್ಟ್ ಆಗುವಾಗ ಮತ್ತು ವಿಂಟರ್ ಕಡಿಮೆ ಆಗುವಾಗ ಮಕ್ಕಳಿಗೆ ಸ್ವಲ್ಪ ನೆಗಡಿ, ಕೋಲ್ಡ್ ಆ ಥರದ್ದು ಇದೆಲ್ಲ ಆಗ್ತಾ ಇರುತ್ತೆ, ಕೆಮ್ಮು ನೆಗಡಿ ಎಲ್ಲ. ಸೊ ನನಗೂ ನನ್ನ ಮಗನಿಗೆ ಚಿಕ್ಕವನಿಗೆ 2-3 ದಿನದಿಂದ ಆ ಥರನೇ ಇದೆ. ಸೊ ನಾವೆಷ್ಟೇ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟ್ರ್ ಹತ್ರ ಮೆಡಿಸನ್ ಹಾಕಿದ್ರೂ ನಮಗೆ ಮನೆಯಲ್ಲಿ ಈ ಥರದ್ದು ಕಷಾಯ ಏನಾದರೂ ಮಾಡಿ, ಮನೆ ಮದ್ದು ಏನಾದರೂ ಹೋಮ್ ರೆಮಿಡೀಸ್ ಮಾಡಿಕೊಟ್ರೇ ಸಮಾಧಾನ ಆಗುತ್ತೆ. ಆ ಥರ ನಾನು ಅನ್ಕೊತೀನಿ. ಆ್ಯಕ್ಚುಲಿ ನನಗೆ ಸ್ಪೆಷಲಿ ಹಾಗೇ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಅಜ್ವಾನ ಇದೆ ಅಲ್ವಾ, ಅಂದರೆ ಓಂ ಕಾಳು ಅಂತ ಏನು ಹೇಳ್ತಾರೆ, ಅದರಿಂದ ಒಂದು ಸಿಂಪಲ್ ಆಗಿರುವಂಥ ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಇದಾಗಿದ ಮೇಲೆ ಇನ್ನೊಂದು ಹೋಮ್ ರೆಮಿಡಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಫುಲ್ ನೋಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನನ್ನ ಚಾನೆಲ್ನ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಮಾಡಿ. ಇವಾಗ ನಾನು ಇಲ್ಲಿ ತೋರಿಸ್ತಿರುವಂಥ ಫಸ್ಟ್ ರೆಮಿಡಿ ಏನಂದರೆ ತುಂಬ ಸಿಂಪಲ್ ಆಗಿರುತ್ತೆ. ನೈಟು ಮಕ್ಕಳು ಒಂದೊಂದು ಸಲ ನಿದ್ದೆ ಮಾಡಲ್ಲ, ಕಫ ಆಗಿ ಅವ್ರಿಗೆ ಉಸಿರಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತಲ್ವ. ಸೊ ಆವಾಗ ನಾವು ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ 2 ಸ್ಪೂನ್ ಆಗುವಷ್ಟು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವಾನ ಓಂ ಕಾಳನ್ನು ಈ ಥರ ಲೈಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಏನು ಆಯಿಲ್ ಆಗಲಿ ಏನೂ ಹಾಕಬಾರ್ದು. ಇದು ಬೇಗನೆ ಫ್ರೈ ಆಗುತ್ತೆ. ನೀವು ಆವಾಗವಾಗ ಈ ಪಾತ್ರೆನ ಗ್ಯಾಸಿಂದ ಮೇಲೆ ಎತ್ತಿ ಆ ಥರ ಮಾಡಿಬಿಟ್ಟು ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡ್ತಾ ಮಾಡ್ತಾ ಅದರಿಂದ ಒಂದು ನಮಗೆ ಘಮ ಘಮ ಅಂತ ಪರಿಮಳ ಬರುತ್ತೆ. ಹಾಗೆ ಲೈಟಾಗಿ ಹೊಗೆ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಸೀದು ಹೋಗೋ ಥರ ಮಾಡಬಾರ್ದು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಒಂದೇ ಒಂದು ಸ್ಪೂನ್ ತೊಗೊಂಡಿದ್ದೆ ಅನಿಸುತ್ತೆ. ಅದು ಫ್ರೈ ಆಗಿದ ಮೇಲೆ ಇದನ್ನು ಈ ಥರ ಒಂದು ಕಾಟನ್ ತೆಳುವಾದ ಕರ್ಚೀಫಲ್ಲಿ ಕಟ್ಟಬೇಕು. ಈ ಥರ ಗಂಟು ಕಟ್ಟಬೇಕು. ಹಾಗೆ ಗಂಟು ಕಟ್ಟಿದ ಮೇಲೆ ಅದನ್ನು ನಾವು ಮುಟ್ಟಿದರೆ ನಮಗೆ ಅಷ್ಟು ಬಿಸಿ ತಾಗಬಾರ್ದು, ಲೈಟಾಗಿ ಬಿಸಿಯಾಗಿ ಬೆಚ್ಚಗಿರಬೇಕು ಅಷ್ಟೇ. ಅದನ್ನು ನಾವು ಮಕ್ಕಳ ಎದೆ ಏನಿದೆ ಅಲ್ಲಿ ಚೆಸ್ಟ್ ಹತ್ರ ಸ್ವಲ್ಪನೇ ಆ ಥರ ಪ್ರೆಸ್ ಮಾಡಿ ಹಿಡಿಬೇಕು. ಸ್ವಲ್ಪ ಜಸ್ಟ್ ಮೇಲಿಂದ ಮೇಲೇ. ಅದರಿಂದ ಅವ್ರಿಗೆ ಒಂದು ರಿಲ್ಯಾಕ್ಸ್ ಆಗಿರುವಂಥ ಒಂದು ಸಿಗುತ್ತೆ. ಹಾಗೇ ನಾವು ಅವ್ರ ತಲೆ ಹಿಂದೆ ಆ ಥರನೇ ಇಟ್ಟರೆ ಅದು ನಮಗೆ ನೀಟಾಗಿ ಅವ್ರಿಗೆ ಉಸಿರಾಡಲಿಕ್ಕೆ ಏನೂ ಪ್ರಾಬ್ಲಮ್ ಆಗಲ್ಲ. ಅವರು ಆ ಥರನೇ ಆರಾಮವಾಗಿ ನಿದ್ದೆ ಮಾಡ್ತಾರೆ. ಸೊ ಇದೊಂದು ಒಳ್ಳೆ ರೆಮಿಡಿ. ನಾನು ಯಾವಾಗಲೂ ಇದೇ ಫಾಲೋ ಆಗ್ತೀನಿ. ನೀವು ಕೂಡ ಮಾಡಿಬಿಟ್ಟು ನೋಡಿ. ಹಾಗೆ ಇನ್ನೊಂದು ರೆಮಿಡಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಹಾಲಂದರೆ ತುಂಬ ಇಷ್ಟ. ಅವನು ಹಾಲು ಕುಡಿಯೋದು ಮಾತ್ರ ಬಿಡಲ್ಲ. ಹಾಗಾಗಿ ನಾನು ಹಾಲು ಕೊಟ್ಟರೆ ಇನ್ನೂ ಕಫ ಆಗುತ್ತೆ ಮಕ್ಕಳಿಗೆ. ಸೊ ಅದನ್ನು ಸ್ವಲ್ಪ ಈ ಥರ ಮಾಡಿಕೊಟ್ರೆ ಕಫ ಅನ್ನೋದು, ಕೋಲ್ಡ್ ಅನ್ನೋದು ಅದಕ್ಕೂ ಒಳ್ಳೆಯದು ಅಂತ ಹೇಳಿ ನಾನಿವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಒಂದು ಅರಿಶಿನ ಕೊಂಬನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 2 ತುಂಡು ಕಲ್ಲು ಸಕ್ಕರೆ, ಹಾಗೆ ಒಂದು 4 ಏನಂತಾರೆ ಕಾಳು ಮೆಣಸನ್ನು ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಏಲಕ್ಕಿಯನ್ನು ಫ್ಲೇವರ್ಗೋಸ್ಕರ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ನೀಟಾಗಿ ನೀರಲ್ಲಿ ಕುದಿಸ್ಬೇಕು. ನೀರಲ್ಲಿ ಕುದಿಸ್ಬಿಟ್ಟು ಈ ಥರ ಫಸ್ಟು ಡೈರೆಕ್ಟಾಗಿ ಹಾಲಲ್ಲಿ ಹಾಕಬಾರ್ದು. ಏನಕ್ಕಂದರೆ ಇದ್ರದ್ದು ಒಂದು ಫ್ಲೇವರ್ ಅನ್ನೋದು ಅದು ಚೆನ್ನಾಗಿ ಕುದಿಬೇಕು, ಬಿಟ್ಕೊಳ್ಬೇಕಲ್ವ. ಸೊ ಹಾಗಾಗಿ ಅದು ಕಲ್ಲು ಸಕ್ಕರೆ ಎಲ್ಲ ಕರಗೋವರೆಗೂ ನೀಟಾಗಿ ಕುದಿಸ್ಕೊಂಡು ಆಮೇಲೆ ನಾವು ಅದಕ್ಕೆ ಹಾಲನ್ನು ಹಾಕೋಬೇಕು. ನಾವು ಸ್ವಲ್ಪನೇ ಹಾಲು ಹಾಕೋಬೇಕು, ತುಂಬ ದಪ್ಪ ಹಾಲು ಹಾಕ್ಕೊಂಡು ಇದು ಮಾಡಬಾರ್ದು. ಒಂದು ಹಾಫ್ ಗ್ಲಾಸ್ ನೀರಿಗೆ 1.5 ಏನಂತಾರೆ ಹಾಲು ಕಮ್ಮಿನೂ ನೀರು ಜಾಸ್ತಿ ಹಾಕೋಬೇಕು. ಸೊ ಆವಾಗ ಅವ್ರಿಗೆ ಕಫ ಅನ್ನೋದು ಅಷ್ಟು ಆಗಲ್ಲ. ಸೊ ಈ ಥರ ನಾನು ಮಾಡಿಕೊಟ್ಟೆ ಅವನಿಗೆ. ನಾನು ಫಸ್ಟೇ ಹೇಳ್ತೀನಿ ಕುಡಿಯೋವಾಗ, ನಾನಿವತ್ತು ನಿನಗೆ ಯೆಲ್ಲೋ ಕಲರ್ ಮಿಲ್ಕ್ ಕೊಡ್ತೀನಿ ಅಂತ ಹೇಳಿ, ಆವಾಗಲೇ ಅವನು ಕುಡಿತಾನೆ. ನಾನು ಹಾಲು ಕೊಡೋದಕ್ಕಿಂತ ಮುಂಚೆನೇ ಅವನಿಗೆ ಪ್ರಿಪೇರ್ ಮಾಡಿದ್ದೆ ಈ ಥರ ಕುಡಿಬೇಕು ಅಂತ ಹೇಳಿ. ಇಲ್ಲ ಅಂದರೆ ಅವನು ಬೂಸ್ಟು ಆ ಥರದ್ದೇ ಕುಡಿತೀನಿ ಅಂತ ಹೇಳ್ತಾನೆ.
ಅದಾಗಿದ ಮೇಲೆ ನಾನು ಇನ್ನೊಂದು ರೆಮಿಡಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೆಮಿಡಿ ಅನ್ನೋದು ನಾನು ಚಿಕ್ಕವಳಿಂದ ಚಿಕ್ಕವರಿರುವಾಗ ಯಾವಾಗ ಕಫ ಆಗಿದ್ರು ಇದೇ ಮಾಡಿಕೊಡ್ತಾಯಿದ್ರು. ಇದೇನಪ್ಪ ಅಂತ ಹೇಳಿದರೆ ತಿನ್ನಲಿಕ್ಕೆ ಒಂಥರ ಮಜಾ ಆಗಿರುತ್ತೆ, ಹಾಗೆ ಕಫ ಕೂಡ ಕತ್ತರಿಸುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಬೇಕಾಗಿರೋದು ಕಾಳುಮೆಣಸು, ಹಾಗೆ ಕಲ್ಸಕ್ಕರೆ, ಹಾಗೆ ನಿಂಬೆಹಣ್ಣು. ಇವಾಗ ನಾನಿಲ್ಲೊಂದು ಬೌಲ್ ಇಟ್ಕೊಂಡಿದ್ದೀನಿ. ಈ ಬೌಲಲ್ಲೇ ನಾನು ಯೂಶ್ವಲಿ ಇದೇ ಮೆಡಿಸನ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸೊ ಅದನ್ನು ಎಲ್ಲ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಆನ್ ಮಾಡೋದಕ್ಕಿಂತ ಮುಂಚೆನೇ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ಥರ ಲೈಟಾಗಿ ಲೋ ಫ್ಲೇಮಲ್ಲಿ ನಾವು ಅದನ್ನು ಬಿಸಿ ಮಾಡ್ಕೋಬೇಕು. ಆ ಕಲ್ಲು ಸಕ್ಕರೆ ಎಲ್ಲ ಕರಗುತ್ತೆ, ಹಾಗೆ ಸ್ವಲ್ಪ ಕೆಂಪಗಾಗುತ್ತೆ. ಕೆಂಪಂದರೆ ಕಲರ್ ಚೇಂಜ್ ಆಗುತ್ತೆ. ಈ ಲಿಕ್ವಿಡೆಲ್ಲ ಸ್ವಲ್ಪ ಒಂದು ಅದು ಹಾಫ್ ನಾವೆಷ್ಟು ಲಿಕ್ವಿಡ್ ಹಾಕಿರ್ತೀವಿ ಅದರದ್ದು ಅರ್ಧ ಆಗುವಷ್ಟು ನಾವಿದನ್ನು ಈ ಥರ ಬೇಯಿಸ್ಕೋಬೇಕಾಗುತ್ತೆ, ಕುದಿಸ್ಕೋಬೇಕಾಗುತ್ತೆ. ಸೊ ಆವಾಗ ಅದೇನೆಂದರೆ ಆ ಹುಳಿ, ನಿಂಬೆಹಣ್ಣಿನ ಹುಳಿ ಇದೆಯಲ್ವ ಅದು, ಹಾಗೆ ಕಲ್ಲು ಸಕ್ಕರೆ, ಖಾರವಾಗಿ ಕಾಳುಮೆಣಸು ಅದೆಲ್ಲ ಮಿಕ್ಸ್ ಆಗುತ್ತೆ ನೀಟಾಗಿ. ಸೊ ಈ ಬೌಲನ್ನು ನಾನು ತೆಂಗಿನೆಣ್ಣೆ ಬಿಸಿ ಮಾಡಲಿಕ್ಕೆ, ಹಾಗೆ ಈ ಥರದ್ದೇನಾದರೂ ಮೆಡಿಸಿನ್ ಮಾಡಲಿಕ್ಕೆ ಇಟ್ಟಿರ್ತೀನಿ. ಅದರಲ್ಲೇ ನಾನು ಬಿಸಿ ಮಾಡೋದು ಯಾವಾಗಲೂ. ನೋಡಿ ಇದಿಷ್ಟ ಆಗಿದೆ. ಇವಾಗ ನೀವು ಕಲರ್ ನೋಡ್ತಿರ್ಬೋದು, ಸ್ವಲ್ಪ ಅದು ಚೇಂಜ್ ಆಗಿದೆ. ಇನ್ನೂ ದಪ್ಪ ಬೇಕಿದ್ರೂ ಮಾಡ್ಕೋಬೋದು. ನಾನು ಮಲ್ಲಿ ಇದಾಗುತ್ತೇನೋ ಅಂತ ಸ್ವಲ್ಪನೇ ಇದು ಮಾಡಿಕೊಂಡು ಇವಾಗ ಅವನಿಗೆ ಕೊಡ್ತಾ ಇದ್ದೀನಿ. ಇದೇನೆಂದರೆ ಒಂದು ಬೆರಳಲ್ಲಿ ಈ ಥರ ನಮಗೆ ತಿನ್ನಲಿಕ್ಕೆ ಹೇಳಿದ್ದೀನಿ ನಾನು ಅವನಿಗೆ. ಸ್ವಲ್ಪ ಅವನಿಗೆ ಫನ್ನಿಯಾಗಿರುತ್ತೆ, ಆ ಥರ ತಿಂದರೆ ತಿಂತಾನೆ ಇಂಟ್ರೆಸ್ಟಿಂದ ಅಂತ ಹೇಳಿ. ಸೊ ಫಸ್ಟು ಬೇಡ ಇದೇನಿದು ಅಂತ ನೋಡಿಬಿಟ್ಟು ಹೇಳ್ದೆ. ಆಮೇಲೆ ನಾನು ಇದು ಸಾಸ್ ಥರ ಮಾಡಿದ್ದೀನಿ, ತಿಂದ್ಬಿಟ್ಟು ನೋಡು ಅಂದರೆ ಆವಾಗ ತಿಂತಾ ಇದ್ದಾನೆ. ಆ ಥರ ತಿನ್ನಂದರೆ ತಿಂತಾ ಇದ್ದಾನೆ. ಈ ಥರದ ಹೋಮ್ ರೆಮಿಡೀಸು ನಮಗೆ ಚಿಕ್ಕವರಿರುವಾಗ ಮಾಡಿಕೊಟ್ಟಿದ್ದು, ಇದನ್ನೆಲ್ಲ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿದ್ದೀನಿ. ಸೊ ಇದರಲ್ಲಿ ನಿಮಗೆ ಯಾವುದೆಲ್ಲ ನೀವು ತಿಂದಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ವೀಡಿಯೋಸ್ನ ಯಾರ್ಯಾರೆಲ್ಲ ನೋಡಿದರೆ ಅವ್ರಿಗೆಲ್ಲ ತುಂಬ ತುಂಬ ಥ್ಯಾಂಕ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಥ್ಯಾಂಕ್ ಯು. ಬಾಯ್ ಬಾಯ್. ಟೇಕ್ ಕೇರ್.